ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ವಿಡಿ ಲಾಗ್ಸ್ ಇನ್ ಕನ್ನಡ. ಇವತ್ತಿನ ಲಾಗ್ಸ್ ಅಲ್ಲಿ ನಾನು ಸೂತ್ರ ನೀತಿ ಬಗ್ಗೆ ಹಾಗೂ ಸೂತ್ರ ನೀತಿ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳೇ ಇದೆ, ಹಾಗೆ ಸೂತ್ರ ನೀತಿ ಮಾಡೋದ್ರಿಂದ ಅಡ್ವಾಂಟೇಜ್, ಡಿಸ್ಅಡ್ವಾಂಟೇಜ್ ಮತ್ತೆ ಯಾವ ಟೈಮ್ ನಲ್ಲಿ ಮಾಡಬೇಕು ಅನ್ನೋದು ಈ ಒಂದು ಲಾಗ್ಸ್ ಅಲ್ಲಿ ತಿಳಿಸ್ತಾ ಇದ್ದೀನಿ. ಓದ್ ಲಾಗ್ಸ್ ಅಲ್ಲಿ ನಾನು ವಾನರದೊಪ್ಪಿ ಹಾಗೆ ಜಲನೀತಿ ಬಗ್ಗೆ ಒಂದು ವಿಡಿಯೋ ಮಾಡಿದೆ, ನಿಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಸೂತ್ರ ನೀತಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂತ್ರ ನೀತಿ ಅನ್ನೋದು ಒಂದು ಕ್ರಿಯೆ. ಸೂತ್ರ ನೀತಿ ಹಾಗೂ ಜಲನೀತಿ, ಜಲಕಪಾಲಪಾತಿ ಹಾಗೂ ವಾನರದೊಪ್ಪಿ ಇವೆಲ್ಲ ಒಂದು ಕ್ರಿಯೆಗಳ ಮೂಲಕ ನಮ್ಮ ದೇಹದ ಒಳಭಾಗವನ್ನು ಶುಚಿಗೊಳಿಸುವ ಒಂದು ಕ್ರಿಯೆ ಅಂತಾನೆ ಕೂಡ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಸೂತ್ರ ನೀತಿ ಮಾಡ್ಲಿಕ್ಕೆ ನಮ್ಗೆ ಫಸ್ಟ್ ರಬ್ಬರ್ ಕೆಟೆಟರ್ ಬೇಕಾಗುತ್ತೆ. ಈ ರಬ್ಬರ್ ಕೆಟೆಟರ್ ಯಾವ ತರ ಇರುತ್ತೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು ರಬ್ಬರ್ ಕೆಟೆಟರ್ ಅಂದ್ರೆ ಸೂತ್ರ ನೀತಿ ಮಾಡ್ಲಿಕ್ಕೆ ಬೇಕಾಗುವ ಒಂದು ಇನ್ಸ್ಟ್ರೂಮೆಂಟ್ ಅನ್ನ ಹೇಳ್ಬೋದು. ಈ ರಬ್ಬರ್ ಕೆಟೆಟರ್ 1 mm ಇಂದ ಈ ಸೈಜ್ ಎಷ್ಟಿರುತ್ತೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದ್ದೀರಾ, ಇದೆ ಈ ಒಂದು ಸೈಜು. ನಾನ್ ತಗೊಂಡಿರೋದು 3 mm, ಬಟ್ 3 mm ದಯವಿಟ್ಟು ಯಾರು ತಗೋಬೇಡಿ. ಫಸ್ಟ್ ಮೊದಲಿಗೆ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂದ್ರೆ 1 mm ಇಂದನೇ ಸ್ಟಾರ್ಟ್ ಆಗುತ್ತೆ. ಯಾವ್ದು ತುಂಬಾ ಸ್ಮಾಲ್ ಸೈಜ್ ನಿಮಗೆ ಕಾಣುತ್ತೆ ಆ ಒಂದು ಸೈಜ್ ನಿಂದನೇ ನೀವು ಸ್ಟಾರ್ಟ್ ಮಾಡ್ತಾ ಹೋಗ್ಬೇಕು. ನೀವು ಆನ್ಲೈನ್ ಶಾಪ್ ಏನಾದ್ರು ಮಾಡಂಗಿದ್ರೆ ಅಲ್ಲಿ ನೀವು ಸೈಜ್ ದಯವಿಟ್ಟು ಸೈಜ್ ಹೇಳಲೇಬೇಕು, ಅಂದ್ರೆ ಸೈಜ್ ಟೈಪ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ನೋಡಿ, ಇಷ್ಟು ಕೂಡ 3 mm ಅವ್ರು ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ 1 mm ಆಗಿರ್ಬೋದು, 2 mm ಆಗಿರ್ಬೋದು, ಇದರಲ್ಲಿ ಇಲ್ಲ. ರಬ್ಬರ್ ಕೆಟೆಟರ್ ತುಂಬಾ ದೊಡ್ಡ ಸೈಜ್ ಬಂದಿದೆ. ಬಟ್ ಇದು ಫಸ್ಟ್ ಪ್ರಾರಂಭದಲ್ಲೇ ಇದನ್ನ ಮಾಡೋದ್ರಿಂದ ಮೂಗಿನಲ್ಲಿ ಬ್ಲಡ್ ಬರೋದಾಗಿರ್ಬೋದು, ತುಂಬಾನೇ ತೊಂದರೆ ಉಂಟಾಗುತ್ತೆ. ಸೊ ಆದ್ರಿಂದ ನೀವು 1 mm ತಗೊಳ್ಳೋದು ತುಂಬಾನೇ ಅಗತ್ಯ. ಯಾವ್ದು ತಗೋಬೇಕು ಅನ್ನೋದು ಹೇಳಿದೀನಿ. ಈಗ ಸೂತ್ರ ನೀತಿ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ತಿಳ್ಕೊಂತ ಹೋಗೋದಾ. ಸೂತ್ರ ನೀತಿ ಮಾಡೋದ್ರಿಂದ ನಮಗೆ ಅಂದ್ರೆ ಹಡಿನೇನ್ ಸಮಸ್ಯೆ ಇರ್ಬೋದು, ಅಥವಾ ಸೈನಸಿಟಿಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅಕ್ಷಿ ಅಂತಾನೆ ಇರ್ಬೋದು, ಅಂದ್ರೆ ಸೈನಸ್ ಪ್ರಾಬ್ಲಮ್ ಇರ್ಬೋದು. ಅಲ್ಲೋ ಸೂತ್ರ ನೀತಿ ಅಭ್ಯಾಸದಿಂದ ಇವೆಲ್ಲ ಪ್ರಾಬ್ಲಮ್ ಕ್ಲಿಯರ್. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಸೂತ್ರ ನೀತಿ ಮಾಡುವಂತಹ ವಿಧಾನ ನೋಡ್ಕೊಂಬರದ. ಸಾಧ್ಯ ಆದಷ್ಟು ಕೆಟೆಟರ್ನ ಮೂಗಿನ ಮೂಲಕ ಬಾಯಿಗೆ ಸೇರಿಸ್ಕೋಬೇಕು. ನೋಡಿ, ಸುಲಭವಾದ ರೀತಿಯಲ್ಲೇ ಬರುತ್ತೆ. ನಿಧಾನವಾಗಿ ಜಸ್ಟ್ ಒಂದು ಮಸಾಜ್ ಅಂದ್ರೆ ಸ್ವಲ್ಪ ಹಿಂದೆ ಸ್ವಲ್ಪ ಮುಂದೆ ಆ ಥರ ಆಡಿಸ್ಬೇಕು. ಇದರಿಂದ ದುರ್ಮಾಂಸ ಏನಾದರೂ ಬೆಳೆದಿದ್ರು ಕೂಡ ಮಸಾಜ್ ಆಗ್ತಾ ಆಗ್ತಾ ಅದು ಕರಗೋಗುತ್ತೆ. ಇಲ್ಲ ನಮಗೆ ತುಂಬ ಭಯ ಆಗ್ತಾ ಇದೆ ಅಂದರೆ ಈ ಕೆಟೆಟರ್ನ ಜಸ್ಟ್ ಒಂದು ರೊಟೇಟ್ ಮಾಡಬೇಕು ಮೂಗಿನ ಸಹಾಯದಿಂದ. ಆ ಥರ ರೊಟೇಟ್ ಮಾಡಿದ್ರೆ ಸಾಕು, ಒಂದು ಮ್ಯೂಕಸ್ ಅನ್ನೋದು ಆಚೆ ಬಂದು ಜಸ್ಟ್ ಆ ಒಂದು ನೋಸಲ್ಲಿ ಮಸಾಜ್ ಆಗಿ ಬಾಯಿಯ ಮೂಲಕ ಕೆಟೆಟರ್ ಬರುತ್ತೆ. ನೋಡಿ, ಈ ಥರ ಒನ್ ಸೈಡ್ ಕಪಾಲಭಾತಿನ ಮಾಡಿಕೊಂಡು ಮ್ಯೂಕಸ್ ಎಲ್ಲ ಆಚೆ ತೆಗೆದ ಈ ಥರ ನೋಸ್ನ ಕ್ಲೀನ್ ಮಾಡ್ಕೋಬೇಕು. ಇದರ ಟೈಮ್ಸ್ ಯಾವಾಗ ಮಾಡ್ಬೋದು ಅಂತ ಹೇಳಿದ್ರೆ, ಸೂತ್ರ ನೀತಿಗೆ ಇದೇ ಆದ ಟೈಮ್ಸ್ ಅನ್ನೋದೇನಿಲ್ಲ. ನೀವು ಯಾವಾಗ ಬೇಕಾದ್ರೂ ಕೂಡ ಸೂತ್ರ ನೀತಿ ಮಾಡ್ಬೋದು. ಬಟ್ ತುಂಬಾ ಉಪಯೋಗ ಆಗುತ್ತೆ ಅಂದ್ರೆ ನೀವು ಯಾವಾಗಂದ್ರೆ ಬೆಳಗಿನ ಜಾವನೆ ಮಾಡಿದ್ರೆ ತುಂಬಾ ಉಪಯೋಗ ಆಗುತ್ತೆ. ಜಲನೀತಿ ಮಾಡಿದ ಒಂದು 5 ನಿಮಿಷದ ಬಳಿಕ ಸೂತ್ರ ನೀತಿ ಮಾಡೋದ್ರಿಂದ ತುಂಬಾನೇ ಉಪಯೋಗ ಇದೆ. ಅಂದ್ರೆ ಈಗ ನೋಸ್ ಬ್ಲೋಯಿಂಗ್ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂದ್ರೆ ನೋಸ್ ಬ್ಲೋಯಿಂಗ್ ಅಂದ್ರೆ ನಿರಂತರವಾಗಿ ಮೂಗು ಏನು ಸುರಿತಾ ಇರೋದು ಅಂತ ಹೇಳ್ತಾ, ಅದೇ ತುಂಬಾ ಪ್ರಾಬ್ಲಮ್ ಅಂತ ಎಲ್ಲರೂ ಕೂಡ ವಿಡಿಯೋ ಶೇರ್ ಮಾಡಿ ಅಂತ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ರ. ಇದೊಂದು ತುಂಬಾನೇ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಸೂತ್ರ ನೀತಿ. ಅಂದ್ರೆ ಫಸ್ಟ್ ಮಾಡೋದಂದ್ರೆ ತುಂಬಾನೇ ಭಯ ಆಗುತ್ತೆ, ದಯವಿಟ್ಟು ಭಯ ಪಡ್ಕೋಬಿಡಿ. ಯಾಕಂದ್ರೆ ಕ್ರಿಯೆ ಅನ್ನೋದು, ಯೋಗ ಅನ್ನೋದು ಯಾವ ತರ ಅಂದ್ರೆ ಕಲಿಬೇಕಾದ್ರೆ ಬ್ರಹ್ಮವಿದ್ರೆ ಕಲ್ತಾದ್ಮೇಲೆ ಕೋತಿ ವಿದ್ಯೆ ತರ. ತುಂಬಾ ಭಯ ಪಡೋದು ಅದ್ರ ಎಲ್ಲ ಮಾಡ್ಕೋಬಿಡಿ, ಏನೂ ಆಗಲ್ಲ. ಬಿಕಾಸ್ ಯಾಕೆಂದ್ರೆ ಎಲ್ಲಾ ಮನುಷ್ಯರಲ್ಲೂ ಕೂಡ ಮೂಗಿಗೂ ಮತ್ತೆ ಬಾಯಿಗೂ ಕನೆಕ್ಷನ್ ಇದ್ದೇ ಇರುತ್ತೆ, ಒಂದು ಓಲ್ ಇದ್ದೇ ಇರುತ್ತೆ. ಆ ಓಲ್ ಮೂಲಕ ಈ ಒಂದು ಅಂದ್ರೆ ಕೆಟೆಟರ್ನ ನಾವು ಸೇರಿಸ್ತಕ್ಕದ್ದು. ಅದರಿಂದ ನಾವು ಮಸಾಜ್ ಮಾಡ್ತಾ ಹೋದ್ರೆ ಒಂದು ಬ್ಯಾಕ್ಟೀರಿಯಾಸ್ ಏನಾದ್ರು ಇದ್ರೆ ಮತ್ತೆ ದುರ್ಮಾಂಸ ಬೆಳೆದಿದ್ರು ಕೂಡ ಇದರಲ್ಲಿ ಹೋಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಸೊ ಆದ್ರಿಂದ ಭಯ ಪಡೋದು, ಅಯ್ಯೋ ಬ್ಲಡ್ ಬಂದ್ಬಿಡ್ತಲ್ಲ ಏನ್ ಮಾಡೋದು ಅನ್ನೋದು ಏನು ಭಯ ಪಡಬೇಡಿ. ಬಿಕಾಸ್ ನೀವು ತುಂಬಾ ಟೈಟ್ ಆಗಿ ದೂಕೋದ್ರಿಂದ ಮತ್ತೆ ತುಂಬಾ ಫೋರ್ಸಬಲ್ ಆಗಿ ದೂಕೋದ್ರಿಂದ ಬ್ಲಡ್ ಬಂದೇ ಬರುತ್ತೆ, ಸಹಜ ಅದು. ಭಯ ಪಡೋ ಅವಶ್ಯಕತೆ ಏನಿಲ್ಲ. ಬಟ್ ನೀವ್ ಎಲ್ಲಿ ತಪ್ಪು ಮಾಡೋದಂದ್ರೆ ಕೆಟೆಟರ್ ತಗೊಳ್ಳೋದ್ರಲ್ಲಿ ಸೈಜ್ ನ ನೋಡ್ಕೊಂಡು ತಗೊಳ್ಳಿ. ಬಟ್ ಈ ತರ 3 ಸೈಜ್ ಏನೋ ತಗೊಂಡಿದ್ದು ಏನೋ ಉಪಯೋಗ ಇಲ್ದಂಗ ಆಗುತ್ತೆ. ಸೊ ಅದರಿಂದ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಆಗ್ಲೇಬೇಕು ಅಂತ ಹೇಳ್ತಾ, ಥ್ಯಾಂಕ್ ಯು ಫಾರ್ ವಾಚಿಂಗ್.